ವೆಲ್ಕಮ್ ಬ್ಯಾಕ್ ಟು ಡೈಲಿ ಗುರು. ನಾನು ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಅಜಯ್ ಗುರು. ಇವತ್ತು ಬ್ಲಾಗ್ ಸ್ಟಾರ್ಟ್ ಆಗೈತೆ, ಹೊರಗಡೆ ಸ್ಟಾರ್ಟ್ ಆಗೈತೆ. ಅದು HAL ಅಂದರೆ ಮ್ಯೂಸಿಯಮ್ಮು, ಏರೋಪ್ಲೇನ್ ಮ್ಯೂಸಿಯಮ್ ಅಂತ ಐತಲ್ಲ ಅಲ್ಲಿ. ಇವಾಗ ನೋಡಿ ನಾವಿಲ್ಲಿ ಏರೋಪ್ಲೇನ್ ಮ್ಯೂಸಿಯಮ್ಗೆ ಬಂದಿದ್ದೀವಿ. ಇಲ್ಲಿ ಎಷ್ಟೊಂದು ಫ್ಲೈಟ್ಸ್ಗಳೆಲ್ಲ ಐತೆ ಹಳೆ. ಬನ್ನಿ ಇವಾಗ ಇವೆಲ್ಲ ನೋಡೋಣ, ಫೋಟೋಸ್ ಎಲ್ಲ ತೆಗೆಸ್ಕೊಂಬರೋಣ ಬನ್ನಿ. ಇವಾಗ ನಾವು ಅಲ್ಲಿಂದ ಎಂಟ್ರೆನ್ಸಿಗೆ ಆಗ್ಬಿಟ್ಟು ಈ ಕಡೆ ಬಂದೀವಿ. ಇಲ್ಲಿ ನೋಡಿ ಫ್ಲೈಟ್ಗಳು ನಿಂತೈತೆ. ಫಸ್ಟ್ ಫ್ಲೈಟ್ ಹೆಸರು ಮಾರುತಿ ಅಂತ ಗುರು. ಇಲ್ಲಿ ಮಿಲ್ಟ್ರಿ ಅವರು ರಿಟೈರ್ಡ್, ಅದೇ ಫ್ಲೈಟ್ ಓಡಿಸಿ ರಿಟೈರ್ಡ್ ಆಗಿರೋದೆಲ್ಲ ಇಲ್ಲಿರುತ್ತೆ ನೋಡಿ. ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲ ಓದ್ಕೊಳ್ಳಿ. ರಿಟೈರ್ಡ್ ಆಗಿರೋ ಫ್ಲೈಟ್ ಎಲ್ಲ ಇಲ್ಲಿ ಬಂದಿರುತ್ತೆ. ಅಂದರೆ ಇವಾಗ ಒಂದು 10-20 ಹಿಂಗೆ ಓಡಿಸ್ಬಿಟ್ಟು ಇಟ್ಟಿರ್ತಾರೆ ನೋಡಿ. ಇದಾದಮೇಲೆ ಈ ಕಡೆ ಇನ್ನೊಂದು ಫ್ಲೈಟ್ ಐತೆ ನೋಡಿ, ಇದು MiG ಅಂತ. ಇದೆಲ್ಲ ಫೈಟರ್ ಜೆಟ್ಸ್ ನೋಡಿ. ಇಲ್ಲಿ ರಾಕೆಟ್ ಇದು ಕೆಳಗಡೆ ಇದೆ, ಅದ್ರ ಕೆಳಗಡೆ ಇರಲಿಲ್ಲ ಮಿಸೈಲ್ಗಳು. ಇನ್ಫಾರ್ಮೇಷನ್ ಬೇಕಂದರೆ ಇದನ್ನು ಓದ್ಕೊಳ್ಳಿ. ಫುಲ್ಲು ನೋಡಿ, ಈ ಕಡೆ ಎಲ್ಲ ಬುಲೆಟ್ಸ್ ಎಲ್ಲ ಐತೆ. ಅದಕ್ಕಿಂತ ಇದು ಸಾಂಗ್ ಅನಿಸುತ್ತೆ, ನಂಗೆ ಗೊತ್ತಿಲ್ಲ. ನಂಗೆ ನಿಜವಾಗ್ಲೂ ಫ್ಲೈಟ್ ಬಗ್ಗೆ ಏನು ಅಷ್ಟೊಂದು ಗೊತ್ತಿಲ್ಲ. ನನಗೆ ಗೊತ್ತಿರೋ ಅಷ್ಟು ಅಂತ ಇಲ್ಲಿ ನೋಡಿ. ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲೈತೆ. ಅದ್ರ ಇಂಜಿನ್ ನೋಡಿ ಅಲ್ಲೈತಿದೆ. ಇವಾಗ ಇಂಜಿನ್ಗಳೆಲ್ಲ ಸಪ್ರೇಟ್ ಮಾಡ್ತಾರೆ, ಅದರಲ್ಲೇ ಇಟ್ಕೊಳ್ಳ. ಸಪ್ರೇಟ್ ಮಾಡ್ಬಿಟ್ಟು ನೋಡಿ ಅಲ್ಲೈತೆ ನೋಡಿ. ಅಲ್ಲಿರೋ ಇಂಜಿನ್ ಇಲ್ಲಿರುತ್ತೆ ನೋಡಿ. ಇದೆ ಇಂಜಿನು ಆ ಫ್ಲೈಟು ನೋಡಿ. ಅದಾದಮೇಲೆ ಈ ಫ್ಲೈಟ್ ನೋಡ್ರಿ, LCA ಅಂತ ಇದ್ರ ಹೆಸರು, ಫುಲ್ ನೇಮ್ ನೋಡಿ ಅಲ್ಲೈತೆ. ಇವೆಲ್ಲ ಸೇಮ್ ಫ್ಲೈಟ್ಗಳು, ಫೈಟರ್ ಫ್ಲೈಟ್ಸ್. ಏನು ಖರಾಬಾಗೈತೆ ಅಂದರೆ ಎಷ್ಟು ಉದ್ದ ನೋಡಿ. ಇದೊಂದು ಮಿಸೈಲ್ ಐತೆ ನೋಡಿ. ಇದಕ್ಕೆಲ್ಲ ಎಷ್ಟು ಚಿಕ್ಕದ್ರು ಐತೆ. ನಾನು ಫ್ಲೈಟು ಹೆಂಗೆ ಅಂದ್ಕೊಂಡಿದ್ದೆ ಗೊತ್ತಾ, ನಿಜವಾಗ್ಲೂ ಇದು ನೋಡಿ. ಇದು ಒಂದು ಮಿಸೈಲು. ಗುರು, ಈಗ ಫೈನಲಿ ದೊಡ್ಡ ಫ್ಲೈಟ್ ಹತ್ರ ಬಂದಾಗೈತೆ. ಇದು ನೀವು ರಿಯಲ್ ಆಗಿ ನನಗೆ ರಿಯಲ್ ಆಗಿ ನೋಡೋದು ಎಷ್ಟು ದೊಡ್ಡ ಅನಿಸ್ತೈತೆ ಗೊತ್ತಾ ನೋಡಿ. ಇದ್ರೊಳಗಡೆ ಆಕ್ಸಿಜನ್ ಇರಲ್ವೇನೋ ನೋಡಿ. ಆಕ್ಸಿಜನ್ಗಂತ ಒಂದು ಸಪ್ರೇಟಾಗಿ ಇಲ್ಲೈತೆ ನೋಡಿ. ಇದ್ರಲ್ಲಿ ಆಕ್ಸಿಜನ್ ಹಾಕ್ಬೋದೇನೋ, ನಂಗೆ ಗೊತ್ತಿರೋ ಪ್ರಕಾರ. ಆಕಾಶದಲ್ಲಿ ಆಡಬೇಕಾದ್ರೆ ಗಾಳಿ ಇರಲ್ವೇನೋ, ಅದಕ್ಕೆ ಆಕ್ಸಿಜನ್ನು. ಇದು ಟೈರ್ ಸೈಜ್ ನೋಡ್ರಿ ಅಪ್ಪ. ಇದ್ರ ಬಗ್ಗೆ ಇನ್ಫಾರ್ಮೇಷನು ಇಲ್ಲೈತೆ, ಓದ್ಕೊಂಬಿಡಿ ನೋಡಿ. ಇನ್ಫಾರ್ಮೇಷನ್ ಓದ್ಕೊಂಬಿಡಿ. ಇಲ್ಲಿ ನೋಡಿ. ಇವಾಗ ಬನ್ನಿ ಆ ಕಡೆ ಎಂಡ್ ಹೋಗೋಣ, ಫ್ಲೈಟ್ ಆ ಕಡೆ ಹೋಗೋಣ ನೋಡಿ. ಯಾವಾಗೂ ನಾವು ಆಕಾಶದಲ್ಲಿ ಹೋಗ್ಬೇಕಾದ್ರೆ ಲೈಟ್ ಕಾಣಿಸೋದು ಗೊತ್ತಾ ನೋಡಿ. ಆ ಲೈಟ್ ಅದೇ ರೆಡ್ ಕಲರ್ ಚಿಕ್ಕದಾಗೈತೆ ನೋಡಿ. ಇದೆ ನೋಡಿ. ಟೈರ್ ಸೈಜ್ ನೋಡ್ರಿ ಹೆಂಗೈತೆ ಗುರು. ನಂಗೆ ಗೊತ್ತಿರೋ ಪ್ರಕಾರ ಇಂಜಿನ್ ಒಳಗಡೆ ಏನೂ ಇರಲ್ಲ ಅಂತ ಅಂದ್ಕೊತೀನಿ. ಬನ್ನಿ ನೋಡೋಣ. ಗುರು, ಫ್ಲೈಟ್ನ ರಿಯಲಿ ನೋಡೋಕ್ಕೆ ಹೆವಿ ಕ್ರೇಜಿ ಆಗೈತೆ. ಅದಕ್ಕೆ ಇವಾಗ ನಾವು ನಿಮಗೋಸ್ಕರ ಇಂಜಿನ್ ಒಳಗಡೆ ಮೊಬೈಲ್ ಬಿಟ್ಬಿಟ್ಟು ಏನೈತೆ ಅಂತ ನೋಡೋಣ ಬನ್ನಿ. ಇಂಜಿನ್ ಒಳಗಡೆ ಗುರು, ಇಂಜಿನ್ ಅಂತೂ ಫುಲ್ ಖಾಲಿ ಏನಿಲ್ಲ. ಇವಾಗ ಈ ಫ್ಲೈಟ್ ಸಾಕು, ಬನ್ನಿ ಇವಾಗ ಇದು ಪಕ್ಕದಲ್ಲಿರೋ ಹೆಲಿಕಾಪ್ಟರ್ ಕಡೆ ಹೋಗೋಣ. ಈ ಹೆಲಿಕಾಪ್ಟ್ರು ಹೆಂಗೈತೆ ನೋಡ್ರಿ. ವಿಂಗ್ಸ್ಗಳನ್ನೆಲ್ಲ ಕಟಾಕ್ಬಿಟ್ಟಿದ್ದಾರೆ, ಎಲ್ಲ ಆರೋಗ್ಬಿಡತ್ತೆ ಅಂತ. ಯಪ್ಪ ಅನ್ಸ್ತೈತೆ ನಂಗಂತೂ ನಿಜವಾಗ್ಲೂ. ಕೂಲ್ ಕ್ರೇಜಿ ಆಗೈತೆ. ಬನ್ನಿ ಇವಾಗ ಈ ಹೆಲಿಕಾಪ್ಟರ್ ಹತ್ರ ನೋಡೋಣ ನೋಡಿ. ಹೆಲಿಕಾಪ್ಟರ್ ಏನು ಖರಾಬಾಗೈತೆ ಗೊತ್ತಾ ಗುರು. ನೀವು ಒಂದ್ಸತಿ ನಿಜವಾಗ್ಲೂ ಇಲ್ಲಿ ಬಂದು ವಿಸಿಟ್ ಮಾಡಿರಿ, ಖರಾಬಾಗೈತೆ. ನೀವು ನಿಮ್ಮ ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಬಂದು ವಿಸಿಟ್ ಮಾಡ್ಬೋದು. ಚಿಕ್ಕ ಮಕ್ಳಿಗೆ, ದೊಡ್ಡವ್ರಿಗೆ, ಎಲ್ರಿಗೂ ಚೆನ್ನಾಗೈತೆ. ನಮಗೆ ಎಂಟ್ರಿ ಫೀಸು ಒಬ್ರಿಗೆ 50 ಬಿತ್ತು ಎಕ್ಸ್ಟ್ರಾ. ಕ್ಯಾಮ್ರಾಗೆಲ್ಲ ಮೊಬೈಲ್ ವೀಡಿಯೋ ತೆಗಿಬೇಕಂದ್ರೆ ಎಕ್ಸ್ಟ್ರಾ ಕೊಡಬೇಕು. ಬನ್ನಿ ಇವಾಗ ನೆಕ್ಸ್ಟ್ ಕಡೆ ಹೋಗೋಣ. ಹೆಲಿಕಾಪ್ಟರ್ ನೋಡಿ. ಇವಾಗ ಹೆಲಿಕಾಪ್ಟರ್ ಒಳಗಡೆ ನೋಡಿ ಹಂಗೆ. ಇವಾಗ ಬನ್ನಿ ನೆಕ್ಸ್ಟ್ ಕಡೆ ಹೋಗೋಣ. ನೋಡಿ ಇಲ್ಲಿ ಫುಲ್ ಗಾರ್ಡನಿಂಗ್ ಎಲ್ಲ ಚೆನ್ನಾಗೇ ಐತೆ ನೋಡಿ. ಅಲ್ಲೆಲ್ಲ ಗಾರ್ಡನಿಂಗ್ ಎಲ್ಲ ಇತ್ತು. ಇವಾಗ ಬನ್ನಿ ಆ ಹೆಲಿಕಾಪ್ಟರ್ ಆಯಿತು. ಇವಾಗ ಅದಕ್ಕಿನ್ನ ದೊಡ್ಡದಾಗೈತೆ. ಅದ್ರ ಅಪ್ಪನ ನೋಡೋಣ ಬನ್ನಿ. ಅದ್ರ ಅಪ್ಪನಂಗೆ ಐತಿದೇನು ನೋಡ್ರಿ. ಇದ್ರ ವಿಂಗ್ಸು ಹಂಗೆ ದೊಡ್ಡದಾಗೈತೆ. ಆದರೆ ಇದು ವಿಂಗ್ಸ್ ಕಟಾಕಿಲ್ಲ ಅಷ್ಟೇ ನೋಡಿ. ಹೆಂಗೈತೆ ನೋಡ್ರಿ ಇದು. ಅಪ್ಪ ನಿಜವಾಗ್ಲೂ ಗುರು, ಇಲ್ಲಿ ದೊಡ್ಡದಾಗೈತೆ ಹೆಲಿಕಾಪ್ಟರ್ಗಳು ನೋಡಿ.
ನೋಡಿ ಇದು ಒಂದೊಂದು ವೀಲ್ಗಳಿಗೆ ಮಡ್ಗಾಡು ಅಂತ ನಾವು ಹೇಳ್ತೀವಲ್ಲ, ನೋಡಿ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ನೋಡ್ಕೊಳ್ಳಿ. ನೋಡಿ ನಮ್ಮ ಸೈಕಲ್ ಬೈಕ್ಗೆಲ್ಲ ಮಡ್ಗಾಡಂಗೆ ನೋಡಿ ಇದಕ್ಕೆ ಎಷ್ಟು ದೊಡ್ಡದೈತೆ ಮಡ್ಗಾಡು. ಇದ್ರ ವಿಂಗ್ಸ್ಗಳು ನೋಡ್ರಿ ಆ ಕಡೆಯಿಂದ ಈ ಕಡೆ ತನಕ ಐತೆ. ನೋಡಿ ಹೆಲಿಕಾಪ್ಟ್ರು ಫುಲ್ಲು, ಇದಕ್ಕೆ ಹೆಲಿಕಾಪ್ಟ್ರು ಬಾಲ ಕಟ್ಟಾಕ್ಬಿಟ್ಟಿದೆ. ಟಯರ್ಗಳು ನಾನು ಒರಿಜಿನಲ್ ಏರೋಪ್ಲೇನ್ ನಾನು ಒರಿಜಿನಲ್ ಫ್ಲೈಟ್ಸ್ಗಳು ಹೆಲಿಕಾಪ್ಟರ್ ನೋಡ್ತಾ ಇರೋದೇ ಇದೇ ಫಸ್ಟು. ನನಗೂ ಹೆವಿ ಖುಷಿ ಆಗ್ತೈತೆ, ಅದು ಮುಟ್ಟಿ ಫೀಲ್ ಬೇರೆ ಮಾಡ್ಕೊತ ಇನ್ನು ಹೆಂಗಿರುತ್ತೆ ಅಂತ ಹೆಲಿಕಾಪ್ಟರ್ಗಳನ್ನ. ನೋಡಿ ಇದ್ರ ಟಯರ್ನೆಲ್ಲ ಇದು ನೋಡಿ ಫುಲ್ಲು ಗ್ಲಾಸ್ ಎಲ್ಲ ಪಾಪ ಗುರು ಒಳಗಡೆ ನೋಡಿ ಹೆಂಗೈತೆ. ಕ್ಯಾಮ್ರಾ ನಾನು ಸೆಲ್ಫಿ ಸ್ಟಿಕ್ ಎತ್ಬಿಟ್ಟು ನೋಡಿಸ್ತಾ ಇರೋದು. ನೋಡಿ ಸೀಟ್ಗಳೆಲ್ಲ ಹಳೇ ಕಾಲೇಜ್ ಇದ್ದಂಗೆ ಐತೆ, ಹಳೆ ಕಾಲೇಜ್ ಗಾಡಿ ಅಲ್ಲ ಹಂಗೆ ಇರುತ್ತೆ ಇನ್ನೇನು. ಬನ್ನಿ ಈಗ ಹೆಲಿಕಾಪ್ಟರ್ ಮುಗಿಸ್ಕೊಂಡು ಮುಂದ್ಗಡೆ ಇನ್ನೊಂದು ಐತೆ ಅಲ್ಲೋಗೋಣ ಬನ್ನಿ. ನೋಡಿ ಇವಾಗ ಇಲ್ಲೊಂದು ಫ್ಲೈಟ್ ಐತೆ ಬನ್ನಿ. ಇವಾಗ ಇಲ್ಲಿ ಒಂದಲ್ಲ 2 ಫ್ಲೈಟ್ ಐತೆ ಬನ್ನಿ ನೋಡೋಣ. ನೋಡಿ ಗಾರ್ಡನಿಂಗ್ ಎಲ್ಲ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ, ಎಲ್ಲ ನಿಜವಾಗ್ಲೂ ಎಲ್ಲ ಕ್ಲೀನಾಗೈತೆ ಇಲ್ಲಿ. ನೋಡಿ ಇಲ್ಲಿ ನಮಗೆ ಆಕಾಶದಲ್ಲಿ ಹಾರಿಸ್ಬೇಕಾದ್ರೆ ರೆಡ್ ಕಲರ್ ಮತ್ತು ಗ್ರೀನ್ ಕಲರ್ ಲೈಟ್ ಕಾಣಿಸುತ್ತೆ. ನೋಡಿ ಇಲ್ಲೊಂದು ರೆಡ್ ಕಲರ್ ಐತೆ ನೋಡಿ ಲೈಟು. ನೋಡಿ ಈ ಫ್ಲೈಟ್ ಹೆಂಗೈತೆ ನೋಡಿ, ಇದೇ ಫೈಟರ್ಸು ಆಡಿಸ್ತಾರಲ್ಲ ಆಕಾಶದಲ್ಲೇ ಆ ಥರ ಇದು. ನೋಡಿ ಮುಂದ್ಗಡೆ ತಿರ್ಗತ್ತಲ್ಲ ಅದು. ನೋಡಿ ಇದ್ರ ಬಗ್ಗೆ ಇನ್ಫಾರ್ಮೇಷನ್ಸ್ ಎಲ್ಲ ಇಲ್ಲೈತೆ, ಕ್ಲಿಯಾರಿಟಿಯಾಗಿ ನೋಡ್ಕೊಳ್ಳಿ, ಓದ್ಕೊಳ್ಳಿ, ಕ್ಲೀನಾಗಿ ಓದ್ಕೊಳ್ಳಿ. ಇದ್ರ ಬಗ್ಗೆ ಇನ್ಫಾರ್ಮೇಷನ್ಸ್ ಬೇಕಾದ್ರೆ ಇಲ್ಲಿ ನೋಡ್ಕೊಳ್ಳಿ, ಇಲ್ಲೈತೆ ನಾನು ತೋರಿಸ್ತೀನಿ ನಿಮಗೆ. HPT 32 ಫ್ಲೈಟ್ ನೇಮ್. ನೋಡಿ ಪಾಪ ಅದು ಬಿಚ್ಚೋಗ್ಬಿಡೈತೆ ಹೆಡ್, ಏನು ಮಾಡೋದು. ನೋಡಿ ಇಲ್ಲಿ ಗ್ರೀನ್ ಕಲರ್ ಲೈಟು. ಇವಾಗ ಬನ್ನಿ 2ನೇ ಫ್ಲೈಟ್ ನೋಡೋಣ. ಇದಾದಮೇಲೆ ಆ ಕಡೆ ಫ್ಲೈಟ್ ನೋಡೋಣ ಬನ್ನಿ. ನೋಡ್ರಿ ಈ ಫ್ಲೈಟು ಆ ಫ್ಲೈಟ್ಗಿನ್ನ ದೊಡ್ಡದಾಗೆ ಐತೆ. ನೋಡಿ ಇಲ್ಲಿ ಒಳಗಡೆ ಎಲ್ಲ ಏನೇನೈತೆ. ಫ್ಲೈಟ್ ಟಯರ್ ನೋಡ್ರಿ ಇಷ್ಟೇ, ಎಷ್ಟು ಸ್ಕೂಟಿ ಟೈರ್ಕಿನ್ನ ಒಂದು ಸ್ವಲ್ಪ ದೊಡ್ಡದೈತೆ ಅಷ್ಟೇ. ನೋಡಿ ಇದು ಮುಂದ್ಗಡೆಯಿಂದ ಹೆಂಗೈತೆ ಫ್ರಂಟು, ಒಳಗಡೆ ಫುಲ್ ಧೂಳುಗಳು ಕುತ್ಕೊಂಡ್ಬಿಟ್ಟೈತೆ. ನೋಡಿ ಎಷ್ಟು ಶಾರ್ಪ್ ಆಗೈತೆ. ಇದು ಇದೇನೋ ಗೊತ್ತಿಲ್ಲ, 2 ಫ್ಲೈಟ್ಗೂ ಕೊಟ್ಟಿದ್ದಾರೆ ಏನೋ ಎಕ್ಸ್ಟ್ರಾ ಈ ಥರ. ನೋಡಿ ಈ ಫ್ಲೈಟ್ ಹೆಸರು ನೋಡ್ಕೊಳ್ಳಿ, HIG 21. ನೋಡಿ ಹೈಟು ಎಲ್ಲ ವೆಯ್ಟ್ ಎಲ್ಲ ಇದರಲ್ಲೇ ಐತೆ. ನೋಡಿ ಈ ಫ್ಲೈಟ್ ನೋಡಿ ಹೆಂಗೈತಂತ. ಎಲ್ಲ ಇದೇನೋ ತೆಗೆದುಬಿಟ್ಟಿದ್ದಾರೆ ನೋಡಿ ಈ ಥರ, ಅಲ್ಲೊಂದು. ನೋಡಿ ಇದಕ್ಕೆ ಲೈಟ್ಗಳೆಲ್ಲ ಚಿಕ್ಕದೈತೆ. C1691 ಫ್ಲೈಟ್ ನೇಮ ಗೊತ್ತಿಲ್ಲ. ನೋಡಿ ಇವಾಗ ಇನ್ನೊಂದು ಫ್ಲೈಟ್ ಕಡೆ ಬಂದಿದ್ದೀವಿ, ನೀವು ನೋಡ್ಬೋದು. ಈ ಫ್ಲೈಟಲ್ಲಿ ಸೀಟ್ಗಳೈತಾ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲೇ ವಿಂಡೋಸ್ ಅಂತೂ ಮಿರರ್ಗಳಂತೂ ಬೇಜಾನೈತೆ. ನೋಡಿ ಇಲ್ಲಿ ಈ ಫ್ಲೈಟು ಅದೇ ಫಿಲಮ್ಗಳಲ್ಲಿ ಇರತ್ತಲ್ಲ ನೋಡಿ, ಈ ಕಡೆ ಒಂದು ಆ ಕಡೆ ಒಂದು ಬರೀ ಸೆಂಟ್ರಲ್ ಇಲ್ಲ. ನೋಡಿ ಸ್ಟ್ಯಾಂಡ ಇದು. ನೋಡಿರಿ ಟೈರ್ ಶೇಪ್ ಒಂಥರ ಐತಿ ಇದ್ರದ್ದು. ನೋಡಿ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕಾದ್ರೆ ನೋಡ್ಕೊಳ್ಳಿ. ನೋಡಿ ಈ ಫ್ಲೈಟು ಖರಾಬಾಗಿದೆ ನೋಡಿ, ವಿಂಗ್ಸು ಹೆಂಗೈತೆ ನೋಡಿ. ನನಗೆ ನೀನೊಂದು ಸ್ವಲ್ಪ ಹೈಟ್ ಐತೆ ಅಷ್ಟೇ. ನೋಡಿ ಎಲ್ಲ ಹಂಗೆ ಎಲ್ಲ ಏನು ತುಕ್ಕಿಡ್ದಿರೋದು ಅಂತ, ರೆಸ್ಟಿಂಗ್ ಆಗಿರೋದು ಅಂತನೂ ಅಲ್ಲ, ಹಂಗೆ ಅದೆಲ್ಲ ಆಗಿರೋದು. ರೆಸ್ಟಿಂಗ್ ಆಗಿರತ್ತೆ, ಇವ್ರು ಪೈಂಟ್ ಹೊಡೆದಿರ್ತಾರಲ್ಲ ಹಂಗೆ. ಚೆನ್ನಾಗೈತೆ ಇವರು ಫ್ಲೈಟ್ಗಳೆಲ್ಲ ಕ್ಲೀನಾಗಿ. ನೋಡಿ ಹೆವಿ ಕೂಲಾಗೈತೆ ಎಲ್ಲ ಅದೇ. ಇವಾಗ ಬನ್ನಿ ಇಲ್ಲೊಂದು 3 ಫ್ಲೈಟ್ ಐತಿ, ಇವೆಲ್ಲ ನೋಡ್ಕೊಳ್ಳೋಣ. ಚಿಕ್ಕ ಹುಡುಗರ್ರಿ ಅದು ಹಿಂಗೆ ತಿರುಗ್ತೈತಲ್ರಿ ಅದು. ಅಯ್ಯೋ ನೋಡಿ ಫ್ಲೈಟ್ ಹೆಸರು ಅಂತ ನೋಡ್ಕೊಳ್ಳಿ. ಈ ಫ್ಲೈಟು ಚೆನ್ನಾಗೈತೆ ನೋಡೋಕ್ಕೆ ನಿಜವಾಗ್ಲೂ. ಎಲ್ಲ ಕ್ಲೀನಾಗಿ ಫ್ಲೈಟ್ಗಳೆಲ್ಲ ಐತೆ. ನೋಡಿ ಇಲ್ಲಿ 3 ಫ್ಲೈಟ್ ಐತೆ. ನೋಡಿ ಇದೊಂದು ಸೆಕೆಂಡ್ ಫ್ಲೈಟ್ ಇದೆ. ಇದ್ರ ಇನ್ಫಾರ್ಮೇಷನ್ ಬೇಕಾದ್ರೆ ಇಲ್ಲಿ ನೋಡ್ಕೊಳ್ಳಿ, ಓದ್ಕೊಳ್ಳಿ.
ಫ್ಲೈಟ್ ನೋಡಿ ಇದು. ಫ್ಲೈಟ್ಗಳಂತೂ ಎಲ್ಲ ಖರಾಬ್ ಆಗೈತೆ, ಕೂಲ್ ಆಗೈತೆ. ನೋಡಿ ಇವಾಗ ಈ ಫ್ಲೈಟು ನೋಡಿ ಈ ಫ್ಲೈಟ್ ನೋಡಿ, ಇದಕ್ಕೆಲ್ಲ ಹೆಡ್ಲೈಟ್ ಬೇರೆ ಐತಿ. ಇದಕ್ಕೆ ನೋಡ್ಬೋದು ಈ ಫ್ಲೈಟು ಇದು ಚೆನ್ನಾಗೈತೆ ಎಲ್ಲ ಫ್ಲೈಟ್ಗಳದ್ದು. ಇದು ನೋಡಿ ಇದ್ರ ಟಯರ್ಗಳೆಲ್ಲ ಖರಾಬ್ ಆಗೈತೆ. ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕಾದ್ರೆ ಓದ್ಕೊಳ್ಳಿ ಗುರು. ಈ ಫ್ಲೈಟು ರೋಲ್ಸ್ ರಾಯ್ಸ್ ಇಂಜಿನಿಂದ ಮಾಡಿರೋದಂತೆ ನೋಡ್ಬಿಡಿ. ರೋಲ್ಸ್ ರಾಯ್ಸ್ ಕಾರ್ಗಳೆಲ್ಲ ಮೊದಲು ಇಂಜಿನ್ ಮಾಡ್ತಿತ್ತಲ್ಲ, ಅದೇ ಇದು ಇಂಜಿನ್ಗಳು ನೋಡಿ. 2 ಇಂಜಿನ್ಗಳೈತಿ ಇಲ್ಲಿ, ಇದೊಂದು 2. ಅದಾದ್ಮೇಲೆ ನೋಡಿ ಫ್ಲೈಟ್ ಹಿಂದ್ಗಡೆಯಿಂದ ಓಪನ್ ಐತೆ ಅಂತ ಇಂಜಿನ್ ಬರ್ಬೋದೇನೋ ನೋಡಿ. ಎಷ್ಟು ದೂರ ಆಗಪ್ಪ, ಇನ್ನು ಒಳಗಡೆ ಫುಲ್ ಬ್ಲ್ಯಾಕ್ ಏನು ಕಾಣಿಸ್ತಲ್ಲ ನನಗೂ, ನಿಮ್ಮ ಥರನೇ ನೋಡಿ. ಇಲ್ಲೈತೆ U789 ಗುರು. ಫ್ಲೈಟ್ ಇದೇನೋ ಬಿಚ್ಕೊಂಡೈತೆ ನೋಡಿ ಅನ್ಸೋಣ. ಎಷ್ಟು ತೆಲ್ಲಿಗೈತೆ ಗುರು. ಅದಾದ್ಮೇಲೆ ನೋಡಿ ಈ ಫ್ಲೈಟು ಇನ್ನೂ ಹಂಗಲ್ಲಾಡ್ಬಿಡ್ತದೆ ಗುರು. ಇದಲ್ಲಾಡ್ತೈತಿ ನೋಡಿ, ಈಗ ನೋಡಿ ಹೆಂಗಲ್ಲಾಡ್ತೈತೆ. ಅದೇ ಇದು ಫ್ಲೈಟು ಆ ಕಡೆಯಿಂದ ಈ ಕಡೆ ಮೂವ್ ಆಗಬೇಕಾದ್ರೆ, ಟರ್ನಿಂಗ್ ಹೊಡಿಬೇಕಾದ್ರೆ ನಾವು ಗಾಡೀಲಿ ಹೆಂಗೆ ಹ್ಯಾಂಡ್ಲ್ ತಿರುಗಿಸ್ತೀವೋ ಇದರಲ್ಲೂ ಲಿವರ್ ತಿರುಗಿಸಿದ್ರೆ ಹೆಂಗಲ್ಲಾಡುತ್ತೆ ನೋಡಿ. ಇದೊಂದು ಫ್ಲೈಟ್ ಲಾಸ್ಟ್ ಗುರು. ಒಳಗಡೆ ಫೋನಲ್ಲ ಎಲ್ಲ ಏನಾದರೂ ಇವೆಲ್ಲ ಟಾಯ್ಸ್ ಅಂಗಡಿ, ಹಿಂದೆ ಟಾಯ್ಸ್ ಅಂಗಡಿ ಇತ್ತು. ಇಲ್ಲಿ ನೋಡಿ ಎಲ್ಲರೂ ಏನೋ ಫೋಟೋ ತೆಕ್ಕೊತಾ ಇದ್ದಾರೆ, ಒಳಗಡೆ ಏನೂ ಇಲ್ಲ ಅಲ್ಲಿ. ಇವಾಗ ಈ ಕಡೆ ಹಂಗೆ ಸ್ವಲ್ಪ ಮುಂದೆ ಬಂದರೆ ಇಲ್ಲಿ ನೋಡಿ ಒಂಥರ ಸಣ್ಣದಾಗಿ ಟ್ಯಾಂಕ್ ಥರ ಹಿಂಗೈತೆ. ಇದಾದ್ಮೇಲೆ ಇಲ್ಲಿ ನೋಡಿ ಎಲ್ಲ ಇಲ್ಲಿ ಮರದ ಎಲ್ಲ ಕ್ಲೀನಾಗಿ ಏನಿಲ್ಲ, ನೀರೇನಿಲ್ಲ. ಆ ಕಡೆ ನೀರೈತೆ, ಮೀನುಗಳೈತೆ. ಅಲ್ಲಿ ಫಾಲ್ಸ್ ಥರ ಚಿಕ್ಕದಾಗೇನೋ ಅನಿಸೈತೆ. ಮೀನುಗಳೈತೆ ಗುರು ನೋಡಿ, ಮೀನುಗಳೆಲ್ಲ ಐತೆ. ತೋರಿಸ್ತೀನಿ ಮೀನುಗಳನ್ನೆಲ್ಲ ಕ್ಲೀನಾಗಿ ತೋರಿಸ್ತೀನಿ. ಆ ಕಡೆ ಹೋಟ್ಲೈತೆ, ಹೋಟ್ಲಿಂದ ಎತ್ಕೊಂಡ್ಬಂದು ಇಲ್ಲಿ ಕುತ್ಕೊಂಡು ತಿನ್ಬೋದು ನೀವು ನೋಡಿ. ಅಲ್ಲಿಂದ ಹೋಟ್ಲು ನೋಡಿ, ಇಲ್ಲೆಲ್ಲ ಮೀನುಗಳೆಲ್ಲ ಐತೆ ನೋಡಿ. ಅಲ್ಲಿ ಕಾಣಿಸ್ತೈತ ಗುರು. ಇವಾಗ ನಾವು ಬಂದಿರೋದು ಮ್ಯೂಸಿಯಮ್ಗೆ. ಇದು ಸೈಲೆಂಟಾಗಿ ಐತಿ ಇಲ್ಲಿ ಮ್ಯೂಸಿಯಮ್ ಒಳಗಡೆ ನೋಡಿ. ಇಲ್ಲೆಲ್ಲ ಮ್ಯೂಸಿಯಮ್ಮು ಎಲ್ಲ ಇನ್ಫಾರ್ಮೇಷನ್ಗಳೈತೆ. ಇಲ್ಲಿ ಫ್ಲೈಟ್ ಎಲ್ಲ ನೋಡಿ, ಎಲ್ಲ ಹೆಂಗೆ ರೆಡಿ ಆಗೈತೆ ಅಂತ. ಫ್ಲೈಟ್ಗಳೆಲ್ಲ ಐತೆ. ಆಚೆ ಇರೋ ಫ್ಲೈಟು ಇದೆಲ್ಲ ಕ್ಲೀನ್ ಮಾಡಿಟ್ಟಿರ್ತಾರೆ ಅಷ್ಟೇ ಅಂತ ಹೇಳೋಕ್ಕಾಗಲ್ಲ. ಇಲ್ಲಿ ಹೆವಿಯಾಗೈತೆ. ನಮಗೆ ತಿಳಿದಿರೋ ವಿಷಯಗಳೆಲ್ಲ ಇಲ್ಲಿ ಬಂದರೆ ಒಂದ್ಸತಿ ಎಲ್ಲ ಫ್ಲೈಟ್ ಒಳಗಡೆ ಹಿಂಗೆ ಇರೋದು ಅಂತ ನೋಡ್ಬೋದು ನೋಡಿ. ಮೋಟ್ರು ಇಂಜಿನ್ಗಳು ನೋಡಿ. ಇದು ಒಂದು ಇಂಜಿನು ನೋಡಿ, ಚಿಕ್ಕ ಫ್ಲೈಟು ನೋಡಿ. ಇವನು ಅಷ್ಟೇ, ಇವೆಲ್ಲ ಹಿಂಗೆ ನೋಡಿ. ಇದೊಂದು ಚಿಕ್ಕ ಫ್ಲೈಟ್ ನೋಡಿ. ಇವೆಲ್ಲ ಒಂದಷ್ಟು ಇಂಜಿನು ನೋಡಿ. ಅಲ್ಲೆಲ್ಲ ಹೆಲಿಕಾಪ್ಟರ್ ಅಂತೆ ಅದಂತೆ ಇಂಜಿನ್ಗಳು ಎಲ್ಲ ಐತೆ ಇಲ್ಲಿ ನೋಡಿ. ಇದ್ರ ಬಗ್ಗೆ ಇನ್ಫಾರ್ಮೇಷನು ಐತೆ. ಇದು ಒಂದು ಸತಿ ನಿಜವಾಗ್ಲೂ ನಿಮ್ಮ ಫ್ಯಾಮಿಲಿ ಜೊತೆ, ನಿಮ್ಮ ಫ್ರೆಂಡ್ಸ್ ಜೊತೆ ನೀವು ಒಂದೊಂದು ಸತಿ ಬಂದ್ಬಿಟ್ಟು ವಿಸಿಟ್ ಮಾಡಿ. ನಿಜವಾಗ್ಲೂ ಇಲ್ಲಿ ಕೊಟ್ಟಿರೋ ಕಾಸಿಗೆ ಪೈಸಾ ವಸೂಲಾಗೋದೆ ಇದು. ನಿಜವಾಗ್ಲೂ ಚೆನ್ನಾಗೈತೆ. ನೀವು ಬಂದು ಒಂದು ಸತಿ ವಿಸಿಟ್ ಮಾಡಿ. ನಿಜವಾಗ್ಲೂ ಕೂಲ್ ಆಗೈತೆ. ಒಂದು ಸತಿ ಬನ್ನಿ ನೋಡಿ. ಇವಾಗ ಇಂಜಿನ್ಗಳೈತೆ. ಇವಾಗ ನೋಡಿ ಜೆಟ್ಟು ಎಲ್ಲ ಐತೆ. ಎಲ್ಲ ಅದ್ರ ಇಂಜಿನ್ಗಳೆಲ್ಲ ಹೆಂಗೆ ಐತೆ, ಅದ್ರ ಒಳಗಡೆ ಎಲ್ಲ ಇಲ್ಲೈತೆ. ನಡ್ಕೊಂಬರೋಕ್ಕೆ ಏನು ಒಂಥರ ನೋಡಿ, ಇದೊಂಥರ ಇದು ಮಾಡಿಬಿಟ್ಟಿದ್ದಾರೆ ಎಲ್ಲ ಐತೆ. ಫ್ಲೈಟ್ಗಳು ಅವಾಗೆಲ್ಲ ಹೆಂಗೆ ರೆಡಿ ಆಗ್ತಿತ್ತು ಫ್ಲೈಟ್ ರೆಡಿ. ಫ್ಲೈಟ್ಗಳೈತೆ. ಮೇಲ್ಗಡೆ ಸೀಟ್ ಹಾಕ್ಬಿಟ್ಟು ಫ್ಲೈಟ್ ಇದೊಂದು. ಟಯರ್ಗಳೆಲ್ಲ ರೆಡಿ ಆಗ್ತಿತ್ತು ಇವಾಗ. ಫ್ಲೈಟ್ ರೆಡಿ ಇದೆ. ನೋಡಿ ಅದು ಇಂಚಿನ ಏನೋ ಗೊತ್ತಿಲ್ಲ, ಇದು ಒಟ್ಟಿನಲ್ಲಿ ನಿಂಗೈತೆ. ನಂಗೆ ನಿಜವಾಗ್ಲೂ ಗುರು ಬೇಜಾರು ಮಾಡ್ಕೊಬೇಡಿ. ನಂಗೆ ಇದ್ರ ಬಗ್ಗೆ ಅಷ್ಟೊಂದೇನು ನಾಲೆಜ್ ಇಲ್ಲ. ಒಂದು ಸ್ವಲ್ಪ ಜನರಲ್ ನಾಲೆಜ್ ಅನ್ಸುತ್ತಲ್ಲ, ಅದೈತೆ ನನ್ನ ಹತ್ರ ಅಷ್ಟೇ. ಅದ್ರ ಮೇಲೆ ನಾನು ನಿಮಗೆಲ್ಲ ಹೇಳ್ಕೊಡ್ತಾ ಇದ್ದೀನಿ ಅಂತ ಎಲ್ಲ ಹೇಳ್ತಾ ಇದ್ದೀನಿ. ಇಲ್ಲೆಲ್ಲ ಫ್ಲೈಟ್ಗಳೆಲ್ಲ ಹಿಂಗೆ ರೆಡಿ ಆಗೈತೆ. ಒಂದು ಸತಿ ನೀವು ವಿಸಿಟ್ ಮಾಡಿ, ಎಲ್ಲ ನಿಮಗೆ ಎಲ್ಲ ಗೊತ್ತಾಗ್ಬಿಡತ್ತೆ ಇಲ್ಲಿ ಹೆಂಗೆ ಐತೆ ನೋಡಿ. ಇಲ್ಲಿ ಅದೇ ಫ್ಲೈಟ್ ಇರತ್ತೆ ನೋಡಿ. ಪ್ಯಾರಾಶೂಟು ನೋಡಿ, ಅಲ್ಲಿಂದ ಅದು ಹಿಂಗೆ ಸಕ್ಕಂತ ಹಿಂಗೆ ಐತಿದೆ
ಅಲ್ಲಿಂದ ಸಕ್ಕಂತ ಹಿಂಗೆ ಎದುರು ತಕ್ಷಣ ಇಲ್ಲಿ ಬಂದ್ಬಿಟ್ಟು ಹಿಂಗೆ ಲ್ಯಾಂಡ್ ಆಗೋದು ನೋಡಿ ಚಕ್ರ. ಹಿಂಗೆ ಮನುಷ್ಯ ಹಿಂಗೆ ಕುತ್ಕೊತಾನೆ, ಫುಲ್ಲು ಪ್ಯಾರಾಶೂಟ್ ಎಲ್ಲ ಓಪನ್ ಆಗಿಬಿಟ್ಟು ಕೆಳಗಡೆ ಬೀಳ್ತಾನೆ. ನೋಡಿ ಇವಾಗ ಆ ಕಡೆ ಹೋಗೋಣ ಬನ್ನಿ. ಇದು ಏನೋ ಟೈರ್ ಥರ ಐತೆ, ಬನ್ನಿ ನೋಡೋಣ. ಗುರು ನನಗೆ ಇಲ್ಲಿ ನೀವೇನಾದ್ರು ಬನ್ನಿ ಒಂದ್ಸತಿ ನೋಡಿ, ಎಲ್ಲ ನಿಮಗೆ ಇದ್ರ ಬಗ್ಗೆ ತಿಳ್ಕೊಂಬಿಡತ್ತೆ. ಹಿಂಗೆ ಇಲ್ಲಿರೋ ಫೋಟೋಸ್ ಎಲ್ಲ ಕ್ಲೀನಾಗಿ ಅಬ್ಸರ್ವ್ ಮಾಡಿ, ಇವೆಲ್ಲ ಹಿಂಗೆ ರೆಡಿ ಆಯಿತು ಅಂತ ಫೋಟೋ ಮುಖಾಂತರ ತಿಳಿಸೋಕ್ಕೆಲ್ಲ ಪ್ರಯತ್ನ ಪಟ್ಟಿದ್ದಾರೆ ಇವರು. ನೋಡಿ ಫ್ಲೈಟು ಪುಷ್ಪಕ್, ಅದೇ ಪುಷ್ಪಕ ವಿಮಾನ ಫಿಲಮು ಪುಷ್ಪಕ ವಿಮಾನ ಅಂತ ಹೆಸರು ಕೇಳಿರ್ತೀರ ನೋಡಿ, ಆದರೆ ಇದು ಪುಷ್ಪಕ ಅಲ್ಲ, ಪುಷ್ಪಕ್ ಅಷ್ಟೇ. ನೋಡಿ ಚೆನ್ನಾಗೈತೆ ಗುರು ಇದು ಫ್ಲೈಟು. ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲ ನೋಡ್ಕೊಂಬಿಡಿ. ನೋಡಿ ಇದು ಫೋಟೋ ಮುಖಾಂತರ ಎಲ್ಲ ತಿಳಿಸೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ನೀವು ಪ್ರತಿಯೊಂದು ಫೋಟೋನ ಕ್ಲೀನಾಗಿ ಅಬ್ಸರ್ವ್ ಮಾಡಿದ್ರೆ ನೋಡಿ ಇಂಜಿನ್ಗಳೆಲ್ಲ ರೆಡಿಯಾಗಿರೋದು. ಪ್ರತಿಯೊಂದು ಫೋಟೋಗಳನ್ನ ಕ್ಲೀನಾಗಿ ಅಬ್ಸರ್ವ್ ಮಾಡಿದ್ರೆ ನಿಮ್ಗೆ ಇದ್ರ ಬಗ್ಗೆ ಕ್ಲೀನಾಗಿ ತಿಳ್ಕೊತೀರಾ. ಇದ್ರ ಬಗ್ಗೆ ಇನ್ನೂ ಸ್ವಲ್ಪ ಎಲ್ಲ ಗೊತ್ತಾಗುತ್ತೆ. ನೋಡಿ ಇದರಲ್ಲಿ ಇಂಡಿಯಾ ಏನೈತೆ ಅಂತ ಹುಡುಕ್ರಪ್ಪ. ಆಯಿತು, ನನಗಂತೂ ಇಂಡಿಯಾ ಸಿಕ್ತು, ನಾನು ಹುಡುಕ್ದೆ ಜಲ್ದಿ. ನೋಡಿ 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 ಸಿಕ್ತಾ ತೋರಿಸ್ಲ ನಾನೇ ಸೋತ್ರ. ನೋಡಿ ಇಲ್ಲಿ ಐತೆ ಇಂಡಿಯಾ ಕರೆಕ್ಟಾಗಿ. ಇಂಡಿಯಾ ಇದು ನಡೀತು, ಇಂಡಿಯಾ ಇದು ನೋಡಿ. ಇವೆಲ್ಲ ಅದು ಮಿಸೈಲ್ ಅದ್ರ ಬಗ್ಗೆ ಎಲ್ಲ ಐತೆ, ನೋಡ್ಕೊಂಬಿಡಿ. ಇವಾಗ ಸೆಕೆಂಡ್ ಮ್ಯೂಸಿಯಮ್ಗೆ ಬಂದಿದ್ದೀವಿ. ಸೆಕೆಂಡ್ ಮ್ಯೂಸಿಯಮ್ ಅಂದರೆ HAL ಅಲ್ಲೇ ಇದು ಎರಡನೇದು, ಹಾಲ್ 1 ಅಂತ. ಅದು ಹಾಲ್ 2 ಇರ್ಬೋದು, ನಾನು ಅದರಷ್ಟು ಕ್ಲೀನಾಗಿ ಅಬ್ಸರ್ವ್ ಮಾಡಿಲ್ಲ, ಸಾರಿ. ನೋಡಿ ಇದು ನೋಡಿ ರಾಕೆಟ್ಗಳು ಎಲ್ಲ ಕ್ಲೀನಾಗಿ ನೋಡಿ. ಅದ್ರ ಪಕ್ಕದಲ್ಲಿ 1, 2 ಅಂತೆಲ್ಲ ಹಾಕ್ಬಿಟ್ಟು ಪಾರ್ಟ್ಗಳನ್ನೆಲ್ಲ ಹೆಸರು ಬರ್ತಿದ್ದಾರೆ, ಅಲ್ಲಿ ನೋಡ್ಕೊಳ್ಳಿ. ಪಾರ್ಟ್ಗಳೆಲ್ಲ ಅದು ಒಂದೊಂದು ಪಾರ್ಟ್ಗೆ 1, 2 ಅಂತ ಹೆಸರು ಬರೆದ್ಬಿಟ್ಟು ಅದನ್ನೆಲ್ಲ ಮಾಡಿದ್ದಾರೆ. ಹಳೆ ಕಾಲೇಜ್ ಬ್ಲಾಕ್ ನೋಡಿರಿ, ಆ್ಯಂಟಿಕ್ ಪೀಸ್ ಅಂತಲೇ ಹೇಳ್ಬೋದು. ಆದರೆ ಇದು ಓಡ್ತಾ ಇಲ್ಲ, ಅದ್ರೇನು ಮಾಡೋದು. ನೋಡಿ ಸೆಕೆಂಡ್ ರಾಕೆಟ್ ನೋಡಿ. ಇವ್ರ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಐತೆ, ಸ್ವಲ್ಪ ಓದಿ ತಿಳ್ಕೊಳ್ರಿ. ಎಲ್ಲನೂ ಫೋಟೋ ಮುಖಾಂತರ ತಿಳಿಸೋಣ ಅಂತ ಪ್ರಯತ್ನ ಪಟ್ಟಿದ್ದಾರೆ. ಎಲ್ಲ ಕಡೆ ಫೋಟೋಸ್ ಎಲ್ಲ ಹಾಕಿ ಈ ಥರ ಎಲ್ಲ ಚೆನ್ನಾಗಿ ಕ್ಲೀನಾಗಿ ಮಾಡಿದ್ದಾರೆ. ನೀಟ್ನೆಸ್ ಎಲ್ಲ ಸ್ಟೇಟ್ಗಿಂತ ಬೆಂಗಳೂರಲ್ಲೇ ಜಾಸ್ತಿ ಇರ್ಬೋದೇನೋ. ನೋಡಿ ಎಲ್ಲ ಕಡೆ ಕಮ್ಮಿ ಐತೆ ಫ್ಲೈಟ್ಸ್ಗಳೆಲ್ಲ. ನೋಡಿ ಎಲ್ಲ ಈ ಥರ ಎಲ್ಲ ಐತೆ. ನೀವು ಒಂದ್ಸತಿ ಒಂದು ಕ್ಲೀನಾಗೆಲ್ಲ ಒಂದೊಂದೇ ನೋಡ್ಕೊಂಡೋಗಿ. ನೋಡಿ ಇವಾಗ ನೆಕ್ಸ್ಟ್ ಕಾರಣ 1940 to 1950. ನೋಡಿ ಇದು ಎಲ್ಲ ಪ್ರತಿಯೊಂದು ಫೋಟೋ ಮುಖಾಂತರ ಐತೆ. ನೋಡಿ ಚಿಕ್ಕ ಚಿಕ್ಕ ಫ್ಲೈಟ್ಸ್ ಎಲ್ಲ ಐತೆ. ನೋಡಿ ಈ ಥರ ಎಲ್ಲ ಹಾಕಿ ನೋಡಿ ಈ ಥರ ಫೋಟೋಸಿಂದ ಎಲ್ಲ ತಿಳಿಸಿದ್ದಾರೆ. ನೋಡಿ ಪ್ರತಿಯೊಂದು ಫೋಟೋ ಮುಖಾಂತರ ತಿಳಿಸಿದ್ದಾರೆ. ನೋಡಿ ಈ ಥರ ಎಲ್ಲ ಅವಾಗೆಲ್ಲ ಹೆಂಗೆ ಮಾಡ್ತಿದ್ರು, ಫ್ಲೈಟ್ಗಳನ್ನೆಲ್ಲ ಹೆಂಗೆ ರೆಡಿ ಮಾಡ್ತಿದ್ರು, ಯಾರ್ಯಾರು ಎಲ್ಪ್ ತೊಗೊಂಡಿದ್ದಾರೋ ಅಂತೆಲ್ಲ ಕ್ಲೀನಾಗೆ ಫೋಟೋ ಮುಖಾಂತರ ಎಲ್ಲ ತಿಳಿಸಿದ್ದಾರೆ. ಆಗಿನ ಇಸ್ವಿಲಿ 1940 to 1950 ಇದು. ಇದ್ರ ಪಕ್ಕದಲ್ಲೇ ಐತೆ 19 ನೋಡಿ, ಅದ್ರ ಪಕ್ಕದಲ್ಲಿರೋದು ಇದು. ನೋಡಿ ಇದನ್ನು ಸೇಮ್ ಎಲ್ಲನೂ ಗುರು ಒಂದು ಸತಿ ನೀವು ಇಲ್ಲಿ ವಿಸಿಟ್ ಮಾಡಿ, ಆವಾಗ ನೀವೇ ನೋಡ್ಬೋದು ಎಲ್ಲ ಹೆಂಗೆ ಐತೆ ಅಂತ. ನೋಡಿ ಪ್ರತಿಯೊಂದು ನಿಮಗೆ ಏನೇನು ಫ್ಲೈಟ್ ಬಗ್ಗೆ ನಾಲೆಜ್ ಎಲ್ಲ ಇಲ್ಲಿ ಬಂದರೆ ಹೆವಿ ಆಗಿ ಸಿಗತ್ತೆ. ನಾನು ಫ್ಲೈಟ್ನ ನೋಡಿದ್ದು ಅವತ್ತೇ, ಫ್ಲೈಟ್ ಮತ್ತು ಹೆಲಿಕಾಪ್ಟ್ರು ಮುಟ್ಟಿ ಎಲ್ಲ ಫೀಲ್ ಮಾಡಿದ್ದು ಅವತ್ತೇ ಫಸ್ಟ್ ಇತ್ತು. ನೋಡಿ 1961 to 1970 ತನಕ. ನೋಡಿ ಇದು ಎಲ್ಲ ಪ್ರತಿಯೊಂದು ಫೋಟೋ ಮುಖಾಂತರ ಇಲ್ಲಿ ಒಳಗಡೆ ಎಲ್ಲ ತಿಳಿಸೋಕೆ ಟ್ರೈ ಮಾಡಿದ್ದಾರೆ. ನೋಡಿ ನೋಡ್ಬಿಟ್ಟು ಅರ್ಥ ಮಾಡ್ಕೊಬೇಕು. ಎಲ್ಲ ಫೋಟೋಸ್ನೆಲ್ಲ ಕ್ಲೀನಾಗಿ ಒಂದೊಂದೇ ನೋಡ್ಬಿಟ್ಟು. ಇಲ್ಲ ಚಿಕ್ಕ ಚಿಕ್ಕ ಫ್ಲೈಟ್ಸ್ ಎಲ್ಲ ಐತೆ. ನೋಡಿ ಪ್ರತಿಯೊಂದು ರೂಮಲ್ಲೂ ಈ ಥರ ಫ್ಯಾನ್ಗಳೆಲ್ಲ ಐತೆ. ನೋಡಿ ಈ ಥರ ಐತೆ. ಪ್ರತಿಯೊಂದು ಒಂದೊಂದು ಪಾರ್ಟ್ ಆಫ್ ಫೋಟೋಸ್ ಎಲ್ಲ ಮಾಡಿ, ಇಂಜಿನ್ ಹೆಂಗೆ ಇರುತ್ತೆ, ಹೆಂಗೆ ರೆಡಿ ಆಗುತ್ತೆ, ಯಾರ್ಯಾರು ಮಾಡಿದ್ದಾರೆ ಅವ್ರಿಗೆಲ್ಲ ನೋಡಿ ಈ ಥರ ಫ್ಲೈಟ್ಸ್ ಎಲ್ಲ ನಿಲ್ಲಿಸಿ. ನೋಡಿ ಇವಾಗ 1971 to 1980 ತನಕ ಬಂದಿರೋದು. ನೋಡಿ ಇವಾಗೆಲ್ಲ ಇವಾಗ ಒಂದು ಅಷ್ಟು ಸ್ವಲ್ಪ ವೈಟ್ ಇದು ಕಲರ್ ಫೋಟೋಸ್ ಬಂದೈತೆ. ನೋಡಿ
ಎಲ್ಲ ಹೆಂಗೆ ಫ್ಲೈಟು ಬಿಲ್ಡ್ ಆಗೈತೆ. ಆ ಕಾಲದಲ್ಲಿ ನಮ್ಮ ಇಂಡಿಯಾದಲ್ಲಿ ಎಂತೆಂಥ ಟೆಕ್ನಾಲಜಿ ಇತ್ತು ಆವಾಗ, HAL ಎಲ್ಲ ಹೆಂಗೆ ಬಂತು ಅವೆಲ್ಲ ಇದರಲ್ಲಿ ಐತೆ ಇನ್ಫಾರ್ಮೇಷನ್ಸು. ನನಗೇನು ಅಷ್ಟೊಂದು ಗೊತ್ತಿಲ್ಲ ಗುರು, ಒಂದು ಸ್ವಲ್ಪ ನಾವು ನೋಡಿ ಎಲ್ಲ ತಿಳ್ಕೊಂಬಿಟ್ಟು. ಇವಾಗ ನೋಡಿ ಎಲ್ಲ ಫೋಟೋಸ್ ಮುಖಾಂತರ ಎಲ್ಲ ತಿಳ್ಸಕ್ಕಂತೂ ಹೆವಿ ಪ್ರಯತ್ನ ಪಟ್ಟಿದ್ದಾರೆ. ಹಾಗೆ ಇದೆಲ್ಲ ತುಂಬ ಚೆನ್ನಾಗೇ ಐತೆ ನೋಡಿ. ಇವಾಗ ಬನ್ನಿ ನೆಕ್ಸ್ಟ್ ಹೋಗೋಣ. 1991 to 2000 ನೋಡಿ ಫ್ಲೈಟ್ಸ್ಗಳೆಲ್ಲ ಹೆಂಗೆ ರೆಡಿ ಆಯಿತು, ಅವೆಲ್ಲ ಹೆಂಗೆ ಬಂತು ನೋಡಿ. ಇವಾಗೆಲ್ಲ ಬಂದ್ಬಿಟ್ಟೈತೆ, ಯಾರ್ಯಾರು ಮಾಡಿದಾರೋ, ಯಾರ್ಯಾರು ಹೆಂಗೆ ನೋಡಿ. ಅವಾಗೇ ಅಲ್ಲಿ ಒಂಥರ ಇದು ತರಿಸ್ದೆ ನೋಡಿ, ಇದು ಥರ ಇವರೇ ಸಿಮೆಂಟ್ ಹಾಕಿ ನಿಲ್ಸಿರೋದಂತ ಹಂಗೆ ಫೋಟೋಸ್ಗೆಲ್ಲ ಇರುತ್ತಲ್ಲ ಆ ಥರ ನೋಡಿ. ಅವಾಗೆಲ್ಲ ನೋಡಿ, ಆವಾಗ ಫುಲ್ಲು ಒಂದು ಸ್ವಲ್ಪ 90% ಬಂದ್ಬಿಡೈತೆಲ್ಲ. ಇದು ಕಲರ್ ಫೋಟೋಸು ಸರಿ ಬಂದ್ಬಿಟ್ಟೈತೆಲ್ಲ ನೋಡಿ. ಎಲ್ಲ ಯಾರ್ಯಾರು ಹೆಂಗೆ ಯಾರ್ಯಾರು ಗಿಫ್ಟ್ ಕೊಟ್ಟಿದ್ದಾರೆ ಎಲ್ಲ ಗೊತ್ತಾಗ್ತಿದ್ರಲ್ಲೇ, ಚೆನ್ನಾಗೈತೆ ನೋಡಿ. ಇವಾಗ ನಾವು ಬರ್ತಾ ಇರೋದು 1991 to 2000. ಇದು ಚೆನ್ನಾಗೈತೆ ನೋಡಿ. ಇವಾಗ ಫುಲ್ಲು ಅನ್ಕೊತೀನಿ, ಇವಾಗ ಫುಲ್ಲು ಇದೆ ಕಲರ್ ಫೋಟೋಸು ನೋಡಿ. ಇದರಲ್ಲೆಲ್ಲ ಪೈಲಟ್ಸ್ ಎಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ದಾರೆ ಇದರಲ್ಲೇ. ಯಾಕಂದರೆ ಇಷ್ಟೊತ್ತರ ಎಲ್ಲ ಪೈಲಟ್ಸ್ದೆಲ್ಲ ಏರ್ಫೋರ್ಸ್ ಎಲ್ಲ ಬಂದಿತ್ತು ನೋಡಿ. ಇವಾಗೆಲ್ಲ ಎಲ್ಲ ಬಂದ್ಬಿಡೈತೆ, ಅವಾಗ ಎಲ್ಲ ಫುಲ್ ಕ್ಲೀನಾಗಿ ಕಲರ್ ಫೋಟೋಸ್ ಎಲ್ಲ ಬಂದೈತೆ ನೋಡಿ. ಇಲ್ಲಿ ಬಂದಾಗ ಎಲ್ಲ ಕ್ಲೀನಾಗಿ ಫೋಟೋಸ್ ಎಲ್ಲ ಅಬ್ಸರ್ವ್ ಮಾಡಿ, ಎಲ್ಲ ಕ್ಲೀನಾಗಿ ಗೊತ್ತಾಗುತ್ತೆ. ಇದು 2001 to 2010 ತನಕ ನೋಡ್ಬೋದು. ಇವೆಲ್ಲ ಕ್ಲೀನಾಗಿ ಎಷ್ಟು ಚೆನ್ನಾಗಿ ಫೋಟೋಸ್ ಎಲ್ಲ ಹಾಕಿದಾರಲ್ಲ. ನೀವು ಕ್ಲೀನಾಗಿ ಅಬ್ಸರ್ವ್ ಮಾಡ್ಕೊಂಡು ಇದ್ರ ಬಗ್ಗೆ ಕ್ಲೀನಾಗಿ ಇನ್ಫಾರ್ಮೇಷನ್ಸ್ ತೊಗೊಂಡ್ರೆ ಅವಾಗ ನಿಮಗೂ ಎಲ್ಲ ನೋಡಿ ಕೆಳಗಡೆ ಬರೆದಿರ್ತಾರೆ. ಎಲ್ಲ ನೋಡಿಬಿಟ್ಟು ಕ್ಲೀನಾಗಿ ಇನ್ಫಾರ್ಮೇಷನ್ಸ್ ಎಲ್ಲ ಓದಿ ನೋಡಿ. ನಾವು ಅವಾಗ ಇದ್ರಿ ನೋಡಿ ಒಂದು ಫ್ಲೈಟ್ ಹತ್ರ, ಅದೇ ನೋಡಿ ಇಲ್ಲ ಫೋಟೋ ತೆಗೆಸ್ಕೊಂಡಿದ್ದಾರೆ. ಅವಾಗ ಇದು ಓಪನ್ ಆಗಿಬಿಟ್ಟಿತ್ತು ಅಂದ್ಕೊಂಡಿದ್ದೀನಿ. ನೀವೆಲ್ಲ ಕ್ಲೀನಾಗಿ ಒಂದು ಸತಿ ಬಂದುಬಿಟ್ಟು ಎಲ್ಲ ಕ್ಲೀನಾಗಿ ವಿಸಿಟ್ ಮಾಡಿ. ಇದು ನಿಜವಾಗ್ಲೂ ಚೆನ್ನಾಗೈತೆ. ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ಬಂದುಬಿಟ್ಟು ಒಂದು ಸತಿ ವಿಸಿಟ್ ಮಾಡಿ. ನಿಜವಾಗ್ಲೂ ಇದು ಪೈಸಾ ವಸೂಲಾಗತ್ತೆ. ಇಲ್ಲಿ ಎಲ್ಲ ಥರ ನೋಡ್ಬೋದು. ನೋಡ್ದಲ್ದಿರೋ ಫ್ಲೈಟು, ಮಿಲ್ಟ್ರಿ ಫ್ಲೈಟ್ಸ್ ಎಲ್ಲ ನೋಡ್ಬೋದು ನೋಡಿ. ಇದೇ ಎಲ್ಲ ಅವಾರ್ಡ್ಗಳೆಲ್ಲ ಇರುತ್ತೆ ನೋಡಿ, ಅದೇ ಈ ರೂಮು. ಎಲ್ಲ ಅವಾರ್ಡ್ಗಳು ಯಾರ್ಯಾರು ಬಂದಿದ್ದಾರೆ ಅವ್ರದ್ದೆಲ್ಲ ಮೈನ್ ಫೋಟೋಸ್ ಎಲ್ಲ ಇಲ್ಲಿ ಹಾಕಿದ್ದಾರೆ. ಇವ್ರನ್ನೆಲ್ಲ ಮೈನ್ ಇದಕ್ಕೆ ಯಾರ್ಯಾರು ಇಂಡಿಯಾಗೋಸ್ಕರ ಫ್ಲೈಟ್ಸ್ ಓಡಿಸಿದ್ದಾರೆ ಅವ್ರದ್ದೆಲ್ಲರ ಫೋಟೋಸ್ ಐತೆ ನೋಡಿ. ನೋಡಿ ಇಲ್ಲಿ ಪ್ರತಿಯೊಬ್ಬರದು. ಇಲ್ಲಿ ಮತ್ತೆ ನಾವು ಫಸ್ಟ್ ಸ್ಟಾರ್ಟಿಂಗ್ ಬಂದಲ್ಲ ಅಲ್ಲೇ. ಗುರು, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಮರಿದಿರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬರ್ಸ್ ಕಮ್ಮಿ ಆಗಿಬಿಟ್ಟಿದ್ದೀರಾ, ಯಾಕೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.